ಅಣ್ಣ ಇಷ್ಟು ಜನ ನೋಡ್ತಾ ಇದೀರ ಯಾರು ಒಬ್ರು ಹಾರ ಅರೇಂಜ್ ಮಾಡೋಕ್ಕಾಗಲ್ವಾ ತೂತಿದೆ ಇಲ್ಲ ಸೂಪರ್ ಕಣ ಯಾಕೋ ಬರಕ್ ಹೋಗದ್ ನೀನ್ ಇಲ್ಲಿಗೆಲ್ಲ ಕಚ್ಬೇಡ ಕಣ ಗಾಬರಿ ಆಬೇಡಿ ಸ್ನೇಹಿತರೆ ನಮಸ್ಕಾರ. ನಾವು ಒಂದು ಹಾವಿನ ಸಂರಕ್ಷಣೆ ಕಾರ್ಯನ ತಲುಪ್ತಾ ಇದ್ದೀವಿ. ಮತ್ತೊಂದು ಸಂರಕ್ಷಣೆ, ಮತ್ತೊಂದು ದಿನ, ಮತ್ತೊಂದು ಹೊಸ ಸಂರಕ್ಷಣೆ. ಹೋಗೋಣ, ನೋಡೋಣ ಯಾವ ಹಾವು ಅಂತ ಗೊತ್ತಾಗುತ್ತೆ. ನಮಸ್ಕಾರ, ನೀವೇನ? ಓ, ಗೊತ್ತಾಯ್ತು ಈ ಮನೆಯಲ್ಲಿ. ನಮಸ್ಕಾರ, ಎಷ್ಟು 3 ವರ್ಷ ಆಯ್ತು ಮನೆಗೆ ಬಂದು? 2022 2025. ಎಸ್, ನೆನಪು ಇದೆ. ಮಾಡ್ತಾ ಇದ್ದೀನಿ. ನೀವು ಕಾಲು ಗಾಯ ಮಾಡ್ಕೊಂಡಿದ್ರಿ. ಹೌದು, ಕಾಲು ಮುರಿದೋಗಿತ್ತು ನಂದೆ. ಫೋಟೋ ಹಿಂಗೆ ಕಳಿಸಿದ್ದೀನಿ, ವಾಟ್ಸಪ್ ಮಾಡಿ. ನಂಬರ್ ಸೇವ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲಿ ನೋಡಿದ್ರೆ ಎಷ್ಟು ಇವಾಗ ನೋಡೋದಂತೆ ಇಲ್ಲೇ ಸರ್, ಈ ರಂಗೋಲಿ ಕಲಿದೆ. ಅಲ್ಲ, ಆ ಕಡೆ ಮರ ಮಣ್ಣು ತೆಗೆದ್ಬಿಟ್ಟಿದ್ದಾರೆ. ಅದ ಅವಾಗ ನೋಡಿದ್ ನೀವು, ಇವಾಗ ಕಾಣಿಸ್ತಾ ಇದ್ರೆ ನನ್ನ ಕೈ ಕೊಟ್ಟು ವೆಹಿಕಲ್ ಸೌಂಡ್ಗೆ ಒಳಗೆ ಹೊಂಟೈತೆ. ನೋಡಿ ನಾನು ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಏನಂತಂದ್ರೆ ಭೂಮಿ ಮೇಲೆ ಇಲ್ಲ ಅದು. ಅಣ್ಣ ಇಷ್ಟು ಜನ ನೋಡ್ತಾ ಇದೀರ, ಯಾರು ಒಬ್ರು ಹಾರ ಅರೇಂಜ್ ಮಾಡೋಕ್ಕಾಗಲ್ವಾ? ತೀಸ್ಕೊಂಬನ್ನಿ ಸರ್. ಅವರು ಈ ಮನೆ ಬಂದು ಇದು ನಿಮ್ಮ ಮನೆನಾ? ಹೌದು ಸರ್. ಓಕೆ ಓಕೆ, ಬಟ್ ಅಕ್ಕಪಕ್ಕ ನೋಡಿ ಹೇಳಿದ್ರು. ಓಕೆ, ಇಲ್ಲೇ ನೋಡ್ಕೊಂಡಿದ್ದಾರೆ. ತೂತಿದೆ ಇಲ್ಲ, ಹುಕ್ಕಿ ಇಟ್ಕೊಂಡಿರಿ ಕೈಯಲ್ಲಿ. ನಾನು ಕೇಳ್ತೀನಿ, ಅವಾಗ ಕೊಟ್ಬಿಡಿ ನನಗೆ ಈ ಇದನ್ನ ಕೊಡ್ಬೇಕು ನನ್ನ ಕೈಗೆ. ಈ ಹ್ಯಾಂಡಲ್ ಇದೆಯಲ್ಲ, ಇದನ್ನ ನನ್ನ ಕೈಗೆ ಕೊಡ್ಬೇಕು ಆಯ್ತಾ? ಕೇಳಕ್ ಬಂದ್ರೆ ಹೇಳಿ. ಮೋರಿ ಕಡೆ ಟಾರ್ಚ್ ಹಾಕೊಂಡು ನೋಡ್ತಾ ಇರಿ. ಅಲ್ಲಿ ಕೇರೆ ಅವು. ಹೌದು, ಯಾರು ಹೇಳಿದ್ದು ಪುಣ್ಯಾತ್ಮ ಕೇರೆ ಅವು ಅಂತ? ಬನ್ನಿ ಮುಂದೆ ಸರ್, ಅದೇ ಇಟ್ಕೊಳ್ಳಿ.
ಸೂಪರ್. ಆಂಟಿಗೆ ಹಾರೆ ಕೊಟ್ಟಿದ್ದಕ್ಕೆ ಥ್ಯಾಂಕ್ಸ್ ಹೇಳಬೇಕು. ನೋಡಿದವ್ರು ಯಾರಿಗೂ ಥ್ಯಾಂಕ್ಸ್ ಹೇಳಲ್ಲ, ಹೆಲ್ಪ್ ಮಾಡಿದವ್ರಿಗೆ ಮಾತ್ರ ಥ್ಯಾಂಕ್ಸ್ ಹೇಳೋದು ಅಷ್ಟೇ. ಯಾಕೆಂದರೆ ನೋಡೋಕ್ಕೆ ಅಂದರೆ ಸಾವಿರ ಜನ ಬರ್ತಾರೆ ಸರ್, ಹೆಲ್ಪಿಗೆ ಅಂದರೆ ಬರೋದು ಒಬ್ಬರು ಇಬ್ಬರು ಅಷ್ಟೇ. ಹಾಂ, ಇವಾಗ ಸಮ್ಮರ್ ಸೀಸನ್ ಶುರು ಆಯಿತು, ಮಕ್ಕಳೆಲ್ಲರೂ ಆಟ ಆಡ್ತಾರೆ, ಇವ್ರಿಗೆ ಬರೀ ಕಾಲಲ್ಲಿ ಓಡಾಡ್ಕೊಂಡಿರ್ತಾರೆ, ಕ್ರಿಕೆಟು ಬ್ಯಾಡ್ಮಿಂಟನ್ನು ಶಟಲ್ ಕಾಕ್ ಆಡ್ತಾ ಇರ್ತಾರೆ, ಬಾಲ್ ಅಲ್ಲಿ ಇಲ್ಲಿ ಹೋಗುತ್ತೆ, ಮೋರಿ ಕೈ ಹಾಕಕ್ಕೆ ಎತ್ಕೊಳ್ತಾರೆ. ಯಾರು ನಿಮ್ಮ ಮಕ್ಕಳಲ್ಲೇ ಆಟ ಆಡ್ತಾ ಇದ್ದಿದ್ದಾ? ಹೌದಾ? ಇರಲಿ, ತಲೆ ಕೆಡ್ಸ್ಕೋಬೇಡಿ, ನೆಕ್ಸ್ಟ್ ಟೈಮ್ ಕಾಣಿಸಿದ್ರೆ ಹುಷಾರಾಗಿ ನೋಡ್ಕೊಂಡು ಓಡಾಡಿ. ಥ್ಯಾಂಕ್ ಯು. ಸೊ ಈ ಒಂದು ಭಾರಿ ಗಾತ್ರದ ನಾಗರಹಾವನ್ನು ನಾವು ಸಂರಕ್ಷಣೆ ಮಾಡಿದ್ದೀವಿ. ಸೊ ನೀವು ನೋಡಿದ ಹಾಗೆ, ಕೇಳಿದ ಹಾಗೆ ಮಕ್ಕಳು ಇಲ್ಲಿ ಆಟ ಆಡ್ತಾ ಇರ್ತಾರೆ, ಸಮ್ಮರ್ ಸೀಸನ್ ಶುರು ಆಗ್ತಾ ಇದೆ, ಹಲವಾರು ಕಡೆ ಹಾವುಗಳು ಆಚೆ ಬರ್ತಾ ಇದ್ದಾವೆ. ಸೊ ಇದಕ್ಕೆ ಕಾರಣ ಬಂದು ಬೇಸಿಗೆ ಸಮ್ಮರ್ ಸೀಸನ್ನು, ಸೆಕೆ ಜಾಸ್ತಿ ಆಗ್ತಾ ಇದೆ, ಹಾವುಗಳಿಗೆ ಔಷ್ಕೊಳ್ಳೋದಕ್ಕೆ ಜಾಗಗಳು ಹೆಚ್ಚಾಗಿ ಬೇಕಾಗ್ತಾ ಇದೆ. ಸೊ ದಯವಿಟ್ಟು ಕೊಲ್ಲಬೇಡಿ, ಕರೆ ಮಾಡಿ, 24 ಗಂಟೆ ನಿಮ್ಮ ಸೇವೆಯಲ್ಲಿ. ಧನ್ಯವಾದ. ಎಲ್ಲಿ? ಇಲ್ಲಿ ಬಂದಿದ್ದು. ಇವಾಗ ಮನೆ ಒಳಗಡೆ ಇದೆಯಾ? ಓಕೆ, ಓಕೆ. ನಾಗರಾವ್ ಪ್ರೆಗ್ನೆಂಟ್ ಇತ್ತು ಅದು? ಓಕೆ, ವೆರಿ ನೈಸ್. ಓಕೆ, ನಮಸ್ಕಾರ. ಹಾಂ, ಇಲ್ಲಿ ಅಡುಗೆ ಮನೆ ಒಳಗಡೆ ಇದೆಯಾ? ಓ, ಬೆಡ್ರೂಮಲ್ಲಿ ಇದೆಯಾ? ಈ ಸ್ವಿಚ್ ಬೋರ್ಡ್ ಇಂದ ಹತ್ಕೊಂಡು ಹೋಗಿರೋದು ಫೋಟೋ ಹಿಂದೆ ಇದೆ. ಅಲ್ಲಿ ಮೇಲ್ಗಡೆ ಹತ್ತಿಲ್ಲ ತಾನೆ? ಅದು ಇದ್ರ ಮೇಲೆ ಹತ್ಬೋದಲ್ವಾ? ಏನು ಏನು ಬೇಡ, ಫ್ಯಾನ್ ಮುರಿದುಗಿರ್ದು ಹೋಗ್ಬಿಟ್ರೆ ಅಂತ ನನಗೆ ಇದಾಗ್ತಾ ಇರೋದು. ಬಿಡಿ, ಲೈಟ್ ಇದೆ, ಲೈಟ್. ಈ ಫೋನ್ ಇಟ್ಕೊಳ್ಳಿ ಅಮ್ಮ, ಈ ಫೋನ್ ಇಟ್ಕೊಳ್ಳಿ. ಓಹ್, ಓಕೆ. ಕಾಮನ್ ವುಲ್ಫ್ ಸ್ನೇಕ್ ಅಂತ ಕರಿತೀವಿ ಅದನ್ನು. ಎಷ್ಟು ಚೆನ್ನಾಗಿ ಹತ್ತು ಕುತ್ಕೊಂಡಿದೆ ಅಂತಂದರೆ, ದೀಸ್ ಆರ್ ವೆರಿ ಗುಡ್ ಕ್ಲೈಂಬಿಂಗ್ ಸ್ನೇಕ್ ಸರ್. ನೀವು ಎಂಥ ಜಾಗ ಕೊಟ್ಟರು ಹತ್ತು ಬಿಡುತ್ತೆ ನೋಡಿ. ಇಲ್ಲಿ ಬೇರೆ ಏನೂ ಸಪೋರ್ಟ್ ಇಲ್ಲ, ಬೇರೆ ಏನೂ ಸಪೋರ್ಟ್ ಇಲ್ಲ ಇಲ್ಲಿ, ಆದ್ರೂ ಅದು ಬಂದು ಹತ್ತು ಕೂತ್ಕೊಂಡಿದೆ ಅಂತಂದರೆ ದಟ್ ಇಸ್ ತಾಳಿ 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 ಇರಿ ಇರಿ, ಇಲ್ಲಿ ನಿಂತ್ಕೊಳ್ತಾ ಇದೆ. ಫೋಟೋ ತಗೊಳ್ಳಿ ಬೇಗ. ನಾನು ಬರೀ 3 ಬೆರಳಲ್ಲಿ ಹಿಂಗೆ ಹಿಡ್ಕೊಂಡು ನಿಂತಿದ್ದೀನಿ. ತೋಳಿ ತೋಳಿ ಅಲ್ಲೇ ಕೂತಿದೆ, ಅಲ್ಲೇ ಕೂತಿದೆ. ಬಮ್ಮ, ಸೂಪರ್ ಕಣು. ಯಾಕೋ ಬರಕ್ಕೆ ಹೋಗೋದು ನೀನು ಇಲ್ಲಿಗೆಲ್ಲ? ಇಲ್ಲ, ನೋಡ್ಬೇ. ನಮಸ್. ಏನಿಲ್ಲಮ್ಮ, ಅಮ್ಮ ಹೆದರ್ಕೊಳ್ಬೇಡಿ, ಹೆದರ್ಕೊಳ್ಬೇಡಿ. ನನ್ನ ಕೈಯಲ್ಲಿದೆ, ನನ್ನ ಕೈಯಲ್ಲಿದೆ, ನನ್ನ ಕೈಯಲ್ಲಿದೆ. ನೀವು ಗಾಬರಿ ಆಗಬೇಡಿ, ಗಾಬರಿ ಆಗಬೇಡಿ. ಏ, ಕಚ್ಚಬೇಡ ಕಣ, ಗಾಬರಿ ಆಗಬೇಡಿ. ಅಮ್ಮ ಏನಿಲ್ಲ, ನೀವು ನೋಡ್ಬೋದು, ಹೆದರ್ಕೊಳ್ಬೇಡಿ. ಏನಿಲ್ಲ ಅಮ್ಮ, ನೋಡಿ ನೀವು ನೋಡ್ಬೋದು, ಏನು ತೊಂದರೆ ಇಲ್ಲ. ನೀವು ಭಯ ಪಟ್ಕೊಂಡು ನೋಡದೆ ಇರೋದ್ರ ಬದಲು ಭಯ ಪಟ್ಕೊಂಡು ನೋಡೋದೇ ಒಳ್ಳೇದು. ಅಟ್ಲೀಸ್ಟ್ ನಿಮಗೆ ಸ್ವಲ್ಪ ಭಯ ಏನಾದರೂ ಹೋದಂಗೆ ಅನ್ಸುತ್ತೆ ಅವಾಗ ಅಲ್ವಾ? ಓಕೆ, ಖಚಿತಾನ. ಮತ್ತೆ ಇವಾಗ ಅಲ್ಲಿ ಇಡ್ದ ಅಮ್ಮ, ಫೋನ್ ಕೊಡಿ. ಕೈಯಲ್ಲೆಲ್ಲ ಗಲೀಜು ಮಾಡಿಬಿಟ್ಟಿದೆ. ಹಾಂ, ಹೇಳಿದ್ರು. ಇದು ಒಂದು ಪುಟಾಣಿ ಡಬ್ಬ ಇದೆಯಾ? ಓ, ಅಲ್ಲಿ. ಓಕೆ, ಪುಟಾಣಿ ಡಬ್ಬ ಕೊಡಿ ಅಮ್ಮ. ಹಾಂ, ಸೂಪರ್, ಕೊಡಿ. ವಂಡರ್ಫುಲ್.
ಹೆದರ್ಕೊಳ್ಬೇಡಿ ಅಮ್ಮ, ನೀವು ನೋಡ್ಬೋದು, ನೀವು ನೋಡ್ಬೋದು, ಏನು ಹೆದರ್ಕೊಳ್ಬೇಡಿ. ನೀವೇನು ಅವನ ಗುರುತಿಸಿದ್ದು ಅಲ್ಲಿದೆ ಅಂತ? ಹೇಗೆ ನೋಡಿದ್ದು? ಯಾರು ನೋಡಿದ್ದು? ಹೇಗೆ ನೋಡಿದ್ರಿ? ಹೇಗೆ ನೋಡಿದ್ರಿ ಅಮ್ಮ? ಹೋಗಿದ್ದೆ ಟಾರ್ಚ್ ಆನ್ ಮಾಡಿಟ್ಟು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೆ. ಹಿಂಗ್ ನೋಡುವಾಗ ಟಾರ್ಚ್ ಲೈಟ್ ಹಿಂಗ್ ಹಿಂಗ್ ಇಟ್ಟಿದ್ನಲ್ಲ, ಒಂಚೂರು ಬೆಳಕ್ ಹಿಂಗ್ ಬರ್ತಿದ್ದು ಕಪ್ಪಗೆ ಹಿಂಗ್ ಕಾಣ್, ಕಪ್ಪಗೆ ಅಂತ ಬಂದ ಟಾರ್ ಹಿಡಿದು ನೋಡಿದ್ರೆ ಅದು ಎಲ್ಲಿಂದ ಬಂದಿರ್ಬೋದಮ್ಮ? ಇದು ನಿಮ್ ಮನೆಗೆ ಬಂದ್ ನಾಲ್ಕೈದು ದಿನ, ಒಂದ್ ವಾರ, ಹತ್ತು ದಿನ, ಹದಿನೈದು ದಿನ ಆಗಿರ್ಬೋದು, ನಿಮ್ಗೆ ಇವತ್ತು ಇದು ಕಾಣಿಸ್ ಇವತ್ತು ಕಾಣಿಸ್ತಾ ಇದೆ. ಲಕ್ಕದು ಕೈಯಲ್ಲಿ ತೊಳ್ಕೋಬಹುದು ಸರ್, ನಾನು ವಾಶ್ ಬೇಸಿನ ಡಬ್ಬ ಕೂಡ ತನಕ ಅದೇ ಪ್ರಾಬ್ಲಮ್ ಸರ್. ನಮ್ಗೆ ಯಾರು ಬಾಕ್ಸ್ ಕೊಡಲ್ಲ, ಅದೇ ಪ್ರಾಬ್ಲಮ್ ಸರ್. ಅದಕ್ಕೆ ನಾವು ಇವಾಗ ವುಡನ್ ಬಾಕ್ಸ್ ಮಾಡ್ಕೊಂಡ್ಬಿಟ್ಟಿದೀವಿ. ನನ್ ಕೈಗೂ ಮಾಡ್ತಲ್ಲ ಇವಾಗ, ಒಳ್ಳೇದೇ ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ, ನೋ ಪ್ರಾಬ್ಲಮ್ ನೋ ಪ್ರಾಬ್ಲಮ್. ಥ್ಯಾಂಕ್ ಯು ಸರ್. ಇವಾಗ ಏನಿಲ್ಲ, ನೆಮ್ಮದಿಯಾಗಿ ಮಲ್ಕೊಳ್ಳಿ ತಾತ, ಆರಾಮಾಗಿ ಮಲ್ಕೊಳ್ಳಿ, ನೋ ಪ್ರಾಬ್ಲಮ್. ಬಂದೆ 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 ಸರ್. ನನಗೆ ಸ್ಕ್ಯಾನ್ ಮಾಡಿಬಿಡಿ, ನನಗೆ ಕ್ಯಾಶ್ ಬೇಡ. ನನ್ನದೊಂದು ಪ್ರಾಣಿ ಸಂರಕ್ಷಣಾ ಸಂಸ್ಥೆ ಇದೆ, ನೀವು ಡೈರೆಕ್ಟ್ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇಲ್ಲಿ ಸ್ಕ್ಯಾನರ್ ಇದೆ, ಸ್ಕ್ಯಾನ್ ಮಾಡಿಬಿಡಿ ಸರ್, ತೊಳಿ ಸರ್, ಕ್ಯಾಶ್ ಕೊಡಬೇಡಿ. ಸ್ನೇಹಿತರೆ ನಮಸ್ಕಾರ. ಇದೇ ರೀತಿ ನಾವು ಈ ಒಂದು ಕಾಮನ್ ವುಲ್ಫ್ ಸ್ನೇಕ್ ಅಂತ ನಾವು ಸಂರಕ್ಷಣೆ ಮಾಡಿದ್ದೀವಿ, ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿ ಅದನ್ನು ನಾವು ಅಲ್ಲಿರ್ತಕ್ಕಂಥ ಜನಗಳ ಭಯವನ್ನು ಹೋಗ್ಸಿದ್ದೀವಿ. ಅಲ್ಲಿರ್ತಕ್ಕಂಥ ಜನಗಳ ಒಂದು ಏನೊಂದು ಜೀವ ಭಯ ಅಂತ ಇತ್ತು ಅಥವಾ ಏನು ಹೆದರಿಕೆ ಅನ್ನೋದಿತ್ತು ಅದನ್ನು ಹೋಗ್ಸಿದ್ದೀವಿ.